కుమార్ సాత్వే అని చెప్తున్నాను. రాడగలు ఫ్రమ్ కర్ణాటక డిపార్ట్మెంట్. ఓకే, ఫస్ట్ ఆఫ్ ఆల్ నన్ను ఇంజనీర్ కంప్లీట్ మాడేదాదమేలే నన్ను బ్రాంచ్ బంద ఎలక్ట్రానిక్ కంప్లీకేషన్ కంప్లీట్ మాడేదాదమేలే ననగే ఐడియా ఇదిల్ లైక్ సాఫ్ట్వేర్ ఓపెన్ బట్ ఇంట్రెస్ట్ ఇత్తు. ಸೊ ದೆನ್ ಐ ಸರ್ ನಾನು ಸರ್ಚ್ ಮಾಡ್ತಾ ಇದ್ದೆ ಯಾವ ಐ ಕೋಚಿಂಗ್ ಸೆಂಟರ್ ಚೆನ್ನಾಗಿದೆ ಅಂತ ಸರ್ಚ್ ಮಾಡ್ತಿದ್ದೆ. ಅವಾಗ ನನಗೆ ನನ್ನ ಬ್ರದರ್ ಸಜೆಸ್ಟ್ ಮಾಡಿದ್ದು, ಸೊ ಅವರು ಈ ಇನ್ಸ್ಟಿಟ್ಯೂಟಲ್ಲೇ ಕಂಪ್ಲೀಟ್ ಮುಗಿಸೋಗಿತ್ತು. ಸೊ ಅವ್ರು ಸಜೆಸ್ಟ್ ಮಾಡಿದ್ದು ಬೆಸ್ಟ್ ಇದೆ, ಇಲ್ಲೇ ಹೋಗಿ ಜಾಬ್ ಬೇರೆ 100% ಕೊಡಿಸ್ತಾರೆ, ಕೋಚಿಂಗ್ ಚೆನ್ನಾಗಿ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ, ಕೋಡಿಂಗ್ ಚೆನ್ನಾಗಿದೆ ಅಂತ ಸಜೆಸ್ಟ್ ಮಾಡಿದ್ದೆ. ಸೊ ದೆನ್ ಐ ಜಾಯ್ನ್ ದಿಸ್ ಇನ್ಸ್ಟಿಟ್ಯೂಟ್ ಆ್ಯಂಡ್ ಬಂದ್ಬಿಟ್ಟು ನನಗೆ ಸ್ಟಾರ್ಟಿಂಗ್ ಹೋದ್ಮೇಲೆ ನಮ್ಗೆ ಯಾವುದೇ ಥರ ಅಷ್ಟೊಂದು ಕೋಡಿಂಗ್ ಮೇಲೆ ರಿಯಾಕ್ಟ್ ಮೇಲೆ. ಓಕೆ, ನಾನು ಇಲ್ಲಿ ಮರ್ನ್ ಸ್ಟ್ಯಾಕ್ ಅನ್ನ ಜಾಯ್ನ್ ಆದೆ. ಸೊ ಅವಾಗ ನನಗೆ ಜಾವಿ ಸರ್ ಸ್ಟಾರ್ಟಿಂಗ್ ಕ್ಲಾಸ್ ಕೊಟ್ಟರು. ಸೊ ಅವರು HTML CSS ಜಾವಾಸ್ಕ್ರಿಪ್ಟ್ ಅನ್ನ ಕಂಪ್ಲೀಟ್ ಮಾಡಿದ್ರು. ಸೊ ಅವಾಗ ನನಗೆ ಒಂದು ಬೇಸಿಕ್ ಐಡಿಯಾ ಬಂತು, ಒಂದು ಕಾನ್ಫಿಡೆಂಟು ಬಂತು. ದೆನ್ ಗಣೇಶರು ಬಂದುಬಿಟ್ಟು ಜಾವಾಸ್ಕ್ರಿಪ್ಟು ರಿಯಾಕ್ಟ್ ಆ್ಯಂಡ್ ನೋಡ್ ಪ್ಯಾಕೆಟ್ ಕಂಪ್ಲೀಟಾಗಿ ಮುಗಿಸಿದ್ರು. ಸೊ ಅವಾಗ ಕಂಪ್ಲೀಟಾಗಿ ಮುಗಿದ ತಕ್ಷಣ ನಾವು ನೆಕ್ಸ್ಟ್ ಫುಲ್ ಸ್ಟ್ಯಾಕ್ ಪ್ರಾಜೆಕ್ಟ್ ಮಾಡಿದ್ವಿ. ಅವಾಗ ನನಗೆ ಕಾನ್ಫಿಡೆನ್ಷಿಯಲ್ ಬಂತು, ನಾನು ಹೆಂಗೆ ಕೋಡಿಂಗ್ ಮಾಡಬೇಕು, ಯಾವ ಥರ ಇದು ಬ್ಯಾಕ್ ಮಾಡಬೇಕಂತ. ಸೊ ಇವಾಗ ನಾನು ಪ್ರೊಫೆಷ್ನಲ್ ಆಗಿ ಕಾನ್ಫಿಡೆಂಟಲ್ಲಿ ಏನೇ ಕೊಟ್ಟರು ನಾನು ಫೇಸ್ ಮಾಡ್ತೀನಿ, ಏನೇ ಕೊಟ್ಟರು ನಾನು ಚಾಲೆಂಜ್ ಮಾಡ್ತೀನಿ, ಯಾವುದೇ ಇದ್ರೂ ಬ್ಯಾಕ್. ಸೊ ಆ ಅಬಿಲಿಟಿ ಬಂದಿದ್ದು ನನಗೆ ಕೋರ್ಸ್ ಕಂಪ್ಲೀಟ್ ಆದ ತಕ್ಷಣ ಲೈಕ್ ವೆಹಿಕಲ್ ಅವ್ರದ್ದು ಇಂಟರ್ನ್ಶಿಪ್ ಬಂತು. ಸೊ ನಾವು ಇಂಟರ್ನ್ಶಿಪ್ಗೆ ಜಾಯ್ನ್ ಆಗಿ, ಸೊ 5 months ಇಂಟರ್ನ್ಶಿಪ್ ಆದಮೇಲೆ ನಮಗೆಲ್ಲ ಮತ್ತೆ ರೀಡ್ ಆಗಿ ಲೈಕ್ ಕೋರ್ಸ್ನೆಲ್ಲ ಪ್ರಾಜೆಕ್ಟ್ನೆಲ್ಲ ಮಾಡಿಸಿ ನನ್ನ ಇನ್ನೂ ಸ್ಟ್ರಾಂಗರ್ ಮಾಡಿದ್ದು. ಆಫ್ಟರ್ 5 months ಇಂಟರ್ನ್ಶಿಪ್ ಆದಮೇಲೆ ವೆಹಿಕಲ್ ಅಂತ ದೆನ್ ಫೈನಲಿ ಆಗೈತೆ ಸೆಲೆಕ್ಟ್ ಮಾಡಿ ವೆಹಿಕಲ್ ಆ್ಯಂಡ್ ಆಲ್ಸೋ ಆಗೈತೆ 4.5 ಪ್ಯಾಕೇಜ್ ಆನ್ ದಟ್ ವೆಹಿಕಲ್ ಕಂಪ್ನಿ. ಥ್ಯಾಂಕ್ ಯು.